ತಾಲೂಕಿನ ಜೀವದ ಬೆಳಕು. ಸೂಪಾದಿನ್ ಬಂದ ಆದಿಶಕ್ತಿ ತಾಯಿ, ಭಕ್ತರ ಬದುಕಿಗೆ ಆಶಕ್ತಿ ತಾಯಿ, ಭಕ್ತರ ಬದುಕಿಗೆ ಆಶೀರ್ವಾದ ತಂದ ತಾಯಿ. ಸೂಪಾ ಬೆಟ್ಟದ ದಿವ್ಯ ಶಕ್ತಿಯಾಗಿ ಜೋಯಿಡಾಕೆ ಬಂದೆಯಮ್ಮ. ಕತ್ತಲೆಯ ಜೀವನದ ದಾರಿಯಲ್ಲಿ ಭಕ್ತರ ಬೆಳಕಾಗಿ ನಿಂತೆಯಮ್ಮ. ಜಾತ್ರೆಯ ದಿನದಲ್ಲಿ ಭಕ್ತರ ಸಾಗರ ನಿನ್ನ ದರ್ಶನಕ್ಕೆ ಹರಿದು ಬರುವರು. ನಿನ್ನ ದುರ್ಗಾಮ ಎಂದು ಕೂಗಿ ಕರೆಯುವಾಗ ಭಯವೆಂಬುದು ಹತ್ತಿರ, ಭಯವೆಂಬುದು ಹತ್ತಿಂದ ಕಾಪಾಡುವಾರಮ್ಮ. ಅಮ್ಮ ಅಮ್ಮ ದುರ್ಗಾಮ, ಭಕ್ತರ ಜೀವದ ಆದಿಶಕ್ತಿ ಮಾ ನಿನ. ನಿನ್ನ ಕೃಪೆಯಿಂದ ಬದುಕು ಧನ್ಯಮ್ಮ, ಜೋಯಿಡ ತಾಲೂಕು ಪವಿತ್ರಮ್ಮ. ದೀಪಕ ಹೇಳುತ್ತಾನೆ ಕೈ ಜೋಡಿಸಿ, ಅಮ್ಮ ನೀ ನನ್ನ ರಕ್ಷಕಕ್ಕೆ, ಪ್ರತಿ ಹೆಜ್ಜೆಯಲ್ಲೂ ಜೊತೆ ನಡೆಯುವ ನಮ್ಮ ಮನೆಯ ದೇನಿ ಅಂತ ಹತ್ತಡಿರ ದಿನಗಳಲ್ಲಿ. ಬೆಂಗಳೂರು ದಾಗಿ ಹೋಗ ಅಲ್ಲಿ ಹೋಗಬೇಡ ಎಂದು ಭಗವಂತ ಕನಸಿನಲ್ಲಿ ಎಚ್ಚರಿಸಿದರಮ್ಮ. ಸಾಮಾನ್ಯ ಹುಡುಗನಾಗಿ ಹೋದರು ನನ್ನ ಜೊತೆ ಬಂದೆಯಮ್ಮ. ರೂಮಿನೊಳಗೂ ಕಾವಲಾಗಿ ನಿಂತು ಮನೆಗೆ ಬರುವರೆಗೂ ಕಾಯ್ದೆಯಮ್ಮ. ಅಮ್ಮ ಅಮ್ಮ ದುರ್ಗಾಮ, ಜೀವ ಉಳಿಸಿದ ತಾಯಿ ಮಾನಿನ. ಕಷ್ಟದ ಹೊತ್ತಲ್ಲಿ ಧೈರ್ಯ ನೀಡುವೆ, ಶತ್ರುಗಳಿಂದ ಕಾಪಾಡುವೆ, ಭಕ್ತನ ಕಣ್ಣೀರು ಕಂಡ ತಕ್ಷಣ ತಾಯಿಯಂತೆ ಅಪ್ಪಿಕೊಳ್ಳುವೆ. ಜೋಯಿಡಾದ ಪ್ರತಿಯೊಂದು ಮನೆಯಲ್ಲಿ ನಿನ್ನ ನಾಮವೇ ಕೇಳಿಸುತ್ತಿದೆ. ತೂ ದುರ್ಗಾಮ ದುರ್ಗಾಮ ಎಂದು ಭಕ್ತರ ಹೃದಯ ಹಾಡುತ್ತಿದೆ. ಅಮ್ಮ ಅಮ್ಮ ದುರ್ಗಾಮ, ದೀಪಕ ಜೀವನೆ ಭಕ್ತಿಯಿಂದ ನನ್ನ ಜೊತೆ ಸದಾ ಇರುವಮ್ಮ.